ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ. ಬ್ರಹ್ಮದೇವಾಯ ನಮಃ. ಓಂ ನಮೋ ಬ್ರಹ್ಮದೇವಾಯ ನಮಃ. ಬ್ರಹ್ಮದೇವ, ಬ್ರಹ್ಮದೇವ, ಈ ಮಹಿಷಾಸುರನ ತಪೋಭಕ್ತಿಗೆ ಮೆಚ್ಚಿ ಪ್ರತ್ಯಕ್ಷನಾದೆಯಾ? ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ. ಬ್ರಹ್ಮದೇವ, ನನಗೆ ಸುರಾಸುರರಿಂದಲೂ ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರ, ಕೆಂಪುರುಷರಿಂದಲೂ ಪಶು ಪಕ್ಷಿ ಪ್ರಾಣಿಗಳಿಂದಲೂ ಯಾವ ಒಬ್ಬ ಪುರುಷ ಸಿಂಹನಿಂದಲೂ ಮರಣವೇ ಬಾರದಂತೆ ವರವನ್ನು ಅನುಗ್ರಹಿಸು ತಂದೆ, ಅನುಗ್ರಹಿಸು. ಇಂದಿನಿಂದ ಮಹಿಷಾಸುರ ದೇವ ಪುರುಷಾದಿಗಳಿಂದಲೇ ಯಮನನು ಗೆದ್ದೆ. ಮೊದಲಿಗೆ ನಾನು ಆ ದೇವೇಂದ್ರನನ್ನು ಸೆದಬಡಿಯುತ್ತೇನೆ. ನರ್ತಕಿಯರೊಡನೆ ಆಲಾಪ ವಿಲಾಪಗಳಲ್ಲಿ ಮೈಮರೆತು ನಿನಗೆ ಇಂದು ಮಹಿಷಾಸುರನ ಭಯಂಕರ ದರ್ಶನ ಮಾಡಿಸುತ್ತೇನೆ. ಮಹಿಷಾಸುರನು ಈ ದೇವಲೋಕವನ್ನು ನಾಶಗೊಳಿಸಲು ಆಗಮಿಸುತ್ತಿದ್ದಾನೆ. ಅಯ್ಯೋ ದೇವತೆಗಳೇ, ಮಹಿಷಾಸುರ ಮರವತ್ತಿಗೆ ಲಕ್ಕಿಡುತ್ತಿದ್ದಾನೆ. ಅವನ ರಭಸಕ್ಕೆ ಈ ನನ್ನನವನ ಐರಾವತ ನಲ್ಗುತ್ತಿವೆ. ಏನು ಮಾಡಲಿ, ಏನು ಮಾಡಲಿ, ಎಲ್ಲಿ ಓದಿಕೊಳ್ಳಲಿ? ಎಲ್ಲವೋ ಇಲ್ಲ. ಸದಾ ಮೋಸದಿಂದ ರಂಭೆ, ಊರ್ವಶಿ, ಮೇನಕೆಯರನ್ನು ಮುಂದಿಟ್ಟು ಜಯಿಸುವ ನಿನ್ನ ಬುದ್ಧಿಗೆ ಧಿಕ್ಕಾರವಿರಲಿ. ಎಲ್ಲಿ ಅಡಗೆ ಕೂತಿರುವೆ? ಹೊರಗೆ ಬಾ. ವೀರೇಂದ್ರ, ಎಲ್ಲಿ ಹೋಯ್ತು ನಿನ್ನ ಪೌರುಷ? ನಿನ್ನ ಕತೆ ಮುಗಿಸಿದ್ದೇನೆ. ಈಗ ನನ್ನ ಗುರಿ ಸ್ವರ್ಗಲೋಕ. ಮಹಿಷಾಸುರ ದಂಡೆತ್ತಿ ಬರುತ್ತಿದ್ದಾನೆ. ಇಂದು ನನ್ನನ್ನು ಯಾವ ಬ್ರಹ್ಮಾಸ್ತ್ರ, ಸುದರ್ಶನ ಚಕ್ರ, ತ್ರಿಶೂಲವು ತಡೆಯಲು ಸಾಧ್ಯವಿಲ್ಲ. ಮಹೇಶ್ವರ, ತ್ರಿಮೂರ್ತಿಗಳೇ, ಪ್ರತ್ಯಕ್ಷರಾಗಿ ಈ ದೇವಲೋಕವನ್ನು ನಿರ್ನಾಮ ಮಾಡಲು ಸಿದ್ಧನಾಗಿರುವ ಮಹಿಷಾಸುರನ ತಡೆಯಿರಿ. ಪ್ರಭು, ಪ್ರಭು, ಪ್ರಭು.
ಚಿಂತಿಸಬೇಡ ಇಂದ್ರ. ಪುರುಷನಿಂದ ಮೃತ್ಯು ಗೆದ್ದರೇನಾಯಿತು? ಒಬ್ಬ ಸ್ತ್ರೀಯವನನ್ನು ಸಂಹರಿಸುತ್ತಾಳೆ. ಹರಿಹರ ದೇವಾದಿಗಳೇ, ಧಾರೆ ಎರೆಯಿರಿ ನಿಮ್ಮ ಶಕ್ತಿಯನ್ನು. ಜನ್ಮ ತಾಳಲಿ ಜಗನ್ಮಾತೆ ಆದಿಶಕ್ತಿ. ಇಗೋ ದುರ್ಗಾದೇವಿಯ ಆಗಮನ. ಮಹಿಷಾಸುರ, ಸ್ತ್ರೀ ಎಂದು ಕಡೆಗಣಿಸಿದ್ದೀಯಲ್ಲ, ಅದೇ ಸ್ತ್ರೀಯಿಂದಲೇ ನಿನ್ನ ಮೃತ್ಯು. ಹೆಣ್ಣು, ಸ್ತ್ರೀ, ಹೆಣ್ಣಿನಿಂದ ನನಗೆ ಮೃತ್ಯು. ಈ ಲೋಕದಲ್ಲಿ ಅತಳ ಸುತಳ ಪಾತಾಳದಲ್ಲಿ ಯಾರು ಗೆಲ್ಲಲಾಗದ ನನ್ನನ್ನು ಕೇವಲ ಸ್ತ್ರೀ. ಒಂದು ಹೆಣ್ಣು ಯುದ್ಧಕ್ಕೆ ಸಿದ್ಧನಾಗು. ಮೃತ್ಯು ದೇವತೆಗೆ ರಸದೌತಣ. ಜನನಿ ಭವಾನಿ, ರಾತ್ರಿಗಳು ಹೋರಾಡಿ ವಿಜಯ ಸಾಧಿಸಿದ ಈ ದಿನ ವಿಜಯದಶಮಿಯಾಗಲಿ. ಈ ವಿಜಯದಶಮಿ ದುಷ್ಟ ಶಿಕ್ಷೆಗೆ ಶಿಷ್ಟ ರಕ್ಷೆಗೆ ಸಾಕ್ಷಿಯಾಗಲಿ. ಈ ದುಷ್ಟರನ್ನು ಕೊಂದ ಆಯುಧಗಳ ಪೂಜೆಯಾಗಲಿ. ಶಾಂತರಾಗು ದೇವಿ, ಶಾಂತರಾಗು. ಐಗಿರಿ ನಂದಿನಿ